ಕಾಂಗ್ರೆಸ್ ನಾಯಕರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಬೆಂಗಳೂರಿಗೆ ನೀರು ಒದಗಿಸತಕ್ಕಂತಹ ಮೇಕೆದಾಟು ಯೋಜನೆಯನ್ನ ತರ್ತೇವೆ, ಬೆಂಗಳೂರಿನ ನಗರ ಜನರ ನೀಗ ಏನು ದಾಹವನ್ನ ನೀಗಿಸ್ತೇವೆ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ರು, ಪಾದಯಾತ್ರೆಯನ್ನ ಕೂಡ ಮಾಡಿದ್ರು. ಈಗ ಅಧಿಕಾರಕ್ಕೆ ಬಂದ ಮೇಲೆ ಅದ್ರ ಬಗ್ಗೆ ಯಾರು ಕೂಡ ಮಾತನಾಡ್ತಾ ಇಲ್ಲ ಅಂತ ಹೇಳಿ ಇದೇ JDS ನಾಯಕರು BJP ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇದೀಗ HD ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು, ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಅನುಮತಿಯನ್ನ ಕೊಡಿಸ್ಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ HD ಕುಮಾರಸ್ವಾಮಿ ಕೂಡ ಈ ಒಂದು ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಈಗ ಬ್ರೇಕಿಂಗ್ ಇದೆ ನೋಡಿ. ಮೇಕೆದಾಟು ಯೋಜನೆಗೆ ಕುಮಾರಸ್ವಾಮಿ ಪರ್ಮಿಷನ್ ಅನ್ನ ಕೊಡಿಸಬೇಕಂತೆ ಅಂದುಕೊಂಡಂತೆ ಅಂದು ಎಲ್ಲರೂ ಕೂಡ ಪಾದಯಾತ್ರೆಯನ್ನ ಮಾಡಿ ಈ ಒಂದು ಯೋಜನೆಯನ್ನು ಜಾರಿಗೆ ತರಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದ್ರು. ಕೇಂದ್ರ ಸರ್ಕಾರದಿಂದ ಅನುಮತಿಯನ್ನ ಪಡೆಯೋದಕ್ಕೆ ಈಗ ಕುಮಾರಸ್ವಾಮಿಯ ಅಗತ್ಯ ಇದೆ ಅಂತೇಳಿ ಕಾಂಗ್ರೆಸ್ನ ನಾಯಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಅನುಮತಿಯನ್ನ ಪಡೆದುಕೊಳ್ಬೇಕು ಅಂದ್ರೆ ಒಂದು ನಿಯಮ ಇದೆ, ಕೆಲಸವನ್ನ ಹೇಗೆ ಮಾಡಬೇಕು ಅಂತೇಳಿ ತಿಳುವಳಿಕೆ ಇಲ್ಲದವರು ನೀವು ಬೀದಿಯಲ್ಲಿ ನಿಂತು ಅನುಮಾನವನ್ನು ವ್ಯಕ್ತಪಡಿಸ್ತೀರಾ, ಅನುಮತಿಯನ್ನು ಕೊಡಿಸಿ ಅಂತ ಹೇಳಿ ಒತ್ತಾಯವನ್ನ ಮಾಡ್ತೀರಾ, ಕುಮಾರಸ್ವಾಮಿ ಪ್ರಧಾನಿಗಳ ಬಳಿ ಅನುಮತಿ ಕೊಡಿಸಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ತೀರಾ. ಮೇಕೆದಾಟು ಯೋಜನೆಯಿಂದ ತಮಿಳುನಾಡಿಗೆ ಹೆಚ್ಚು ಅನುಕೂಲ ಆಗುತ್ತೆಯೇ ವಿನಃ ನಿಮ್ಮ ಮೈತ್ರಿ ಪಕ್ಷದ ನಾಯಕರು ತಮಿಳುನಾಡಿನಲ್ಲಿ ಕೂಡ ಇದ್ದಾರೆ, ನೀವೇ ಅವರ ಬಳಿ ಮಾತನಾಡಿ ಪರಿಹರಿಸಬಹುದಲ್ವೇ ಅಂತೇಳಿ ಇದೀಗ HD ಕುಮಾರಸ್ವಾಮಿ ತಮ್ಮ ಕಾಂಗ್ರೆಸ್ ನಾಯಕರಿಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಇದೇ DPR ಅನ್ನ ನಾನೇ ಕೂಡ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥದ್ದು, ಇವರೆಲ್ಲ ಹ್ಯಾಂಡ್ ಓವರ್ ಮಾಡಿದ್ರು ಅಂತೇಳಿ ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ಕಿಡಿಕಾರಿದ್ದಾರೆ. ಪ್ರತಿನಿತ್ಯ ಕೇಂದ್ರದ ವಿರುದ್ಧ ಟೀಕೆ ಮಾಡಿಕೊಂಡು ಓಡಾಡ್ತಿದ್ದಾರೆ. ಕನಿಷ್ಠ ಪಕ್ಷ ಹೇಗೆ ನಡ್ಕೊಳ್ಬೇಕು ಅಂತೇಳಿ ಒಂದು ಕಲ್ಚರ್ ಇಲ್ಲ ಅಂತೇಳಿ ವಾಗ್ದಾಳಿ ಮಾಡಿರ್ತಕ್ಕಂಥದ್ದು HD ಕುಮಾರಸ್ವಾಮಿ ಕೂಡ ಕರ್ನಾಟಕ ರಾಜ್ಯದ ಮಹತ್ತರವಾದಂತಹ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಮೇಕೆದಾಟು ಯೋಜನೆ. ಮೇಕೆದಾಟು ಯೋಜನೆಯನ್ನ ಜಾರಿ ಮಾಡಬೇಕು ಅಂತೇಳಿ ಇದೇ ಕಾಂಗ್ರೆಸ್ ನಾಯಕರು ಹಿಂದೆ ಇದ್ದಂತಹ BJP ಸರ್ಕಾರದ ಅವಧಿಯಲ್ಲಿ ಪಾದಯಾತ್ರೆಯನ್ನ ಮಾಡ್ತಾರೆ, ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾರೆ, ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಕೇಂದ್ರದಿಂದ ಅನುಮತಿ ಸಿಕ್ತಿಲ್ಲ ಅನ್ನುವಂತಹ ಕಾರಣಗಳನ್ನು ಹೇಳ್ತಾ ಇದ್ದಾರೆ ಅಂತೇಳಿ HD ಕುಮಾರಸ್ವಾಮಿ ವಾಗ್ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಈ ಒಂದು ಮೇಕೆದಾಟು ಯೋಜನೆಯನ್ನ ಜಾರಿಗೊಳಿಸಬೇಕು ಅಂತ ಹೇಳಿದ್ರೆ ಅದೇ ಆದಂತಹ ನಿಯಮ ಇರುತ್ತೆ. ಬೀದಿಯಲ್ಲಿ ನಿಂತ್ಕೊಂಡು BJP ಅವರು ಹಾಗೆ ಮಾಡ್ತಿದ್ದಾರೆ, ಪ್ರಧಾನಿಗೆ ಅವರು ಈಗ ಮಾಡ್ತಿದ್ದಾರೆ ಅಂತ ಹೇಳಿದರೆ ರಾಜ್ಯದ ಅಭಿವೃದ್ಧಿಗೆ ಯಾವ ರೀತಿಯಾಗಿ ಒಂದು ಕ್ರಮವನ್ನು ತೆಗೆದುಕೊಳ್ಳೋದಿಕ್ಕಾಗತ್ತೆ, ರಾಜ್ಯದ ಅಭಿವೃದ್ಧಿಗೋಸ್ಕರ ಒಂದು ಯೋಜನೆಯನ್ನು ರೂಪಿಸೋದಿಕ್ಕೆ ಸಾಧ್ಯ ಆಗತ್ತೆ, ನೇರವಾಗಿ ಬಂದು ರಾಜ್ಯದ ಅಭಿವೃದ್ಧಿಗೋಸ್ಕರ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೋದು, ಯೋಜನೆಯನ್ನು ಜಾರಿ ಮಾಡ್ಬೋದು ಅಂತೇಳಿ ಒಂದು ಮಾತುಕತೆಯನ್ನು ನಡೆಸಿದರೆ ಎಲ್ಲವೂ ಕೂಡ ಸರಿ ಹೋಗ್ತಿತ್ತು. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಈ ಒಂದು ಮೇಕೆದಾಟು ಯೋಜನೆ ಕರ್ನಾಟಕಕ್ಕಿಂತ ತಮಿಳುನಾಡಿಗೆ ಹೆಚ್ಚು ಅನುಕೂಲ ಆಗತ್ತೆ. ನಾವು ನೀರನ್ನು ಶೇಖರಣೆ ಮಾಡಿ ತಮಿಳುನಾಡಿಗೆ ಬಿಟ್ಟಂತೆ ಆಗ್ತಕ್ಕಂಥದ್ದು ಈ ಯೋಜನೆ ಅಷ್ಟು ಸೂಕ್ತ ಕೂಡ ಅಲ್ಲ ಅಂತೇಳಿ ಹೇಳಿರ್ತಕ್ಕಂಥ ಜೊತೆಗೆ ಈ ಒಂದು DPR ಅನ್ನು ಕೊಡಬೇಕಾದ್ರೆ ಕೇಂದ್ರಕ್ಕೆ ಕೊಟ್ಟವನು ನಾನು, ಯಾವುದೇ ಕಾಂಗ್ರೆಸ್ನ ನಾಯಕರು ಇದ್ರ ಬಗ್ಗೆ ಆಲೋಚನೆ ಮಾಡಲಿಲ್ಲ, ಇದ್ರ ಬಗ್ಗೆ ಕೂಡ ಯಾವುದನ್ನು ಕೂಡ ಕೊಡುವಂತಹ ಪ್ರಯತ್ನವನ್ನು ಮಾಡಿರಲಿಲ್ಲ. ಪ್ರತಿನಿತ್ಯ ಕೂಡ ಕೇಂದ್ರವನ್ನು ಟೀಕೆ ಮಾಡಿ ಈಗ ಯೋಜನೆಯನ್ನು ಜಾರಿ ಮಾಡ್ತೀವಿ ಅನುಮತಿ ಕೊಡಿ ಅಂತೇಳಿ ಒತ್ತಾಯ ಮಾಡಿದ್ರೆ ಯಾರು ತಾನೇ ಕೊಡಲಿಕ್ಕೆ ಸಾಧ್ಯ? ಮಹದಾಯಿಗೆ ದುಡ್ಡು ಕೊಟ್ಟಿಲ್ಲ, ಕೃಷ್ಣಾಗೆ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಹೇಳ್ತೀರಾ? ಬರೀ ಟೀಕೆ ಮಾಡ್ಕೊಂಡು ಓಡಾಡೋದೇ ಆಗಿದೆ. ಅಂತಹ ಯೋಜನೆಗಳನ್ನು ಜಾರಿಗೊಳಿಸೋದಕ್ಕೆ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಯಾವುದನ್ನು ಕೂಡ ನೀವು ಮಾಡ್ತಿಲ್ಲ ಅಂತೇಳಿ ಇದೀಗ ಅಬ್ಬರಿಸಿದ್ದಾರೆ HD ಕುಮಾರಸ್ವಾಮಿ. ಕ್ವಾಲಿಟಿ ಇಲ್ಲವಂತೆ, ಅದಕ್ಕೆ ಇವ್ರು ಮಾಡ್ತಾರಂತ ಈಗ ಕ್ವಾಲಿಟಿ. ಹೊಸ ರಸ್ತೆ ಮಾಡಿ ನೈಸ್ದು, ಈಗ ಚರ್ಚೆ ಮಾಡೋಣಂತೆ, ಎಲ್ಲ ಹೋಗಲ್ಲ. ಇಲ್ಲಿ ಜಯಚಂದ್ರ ಅವರು ರಿಪೋರ್ಟ್ ಕೊಟ್ಟು ಅವ್ರಿಗೆ ಲೈಫಿಗೆ ಥ್ರೆಟ್ ಮಾಡಿದ್ರು, ಪತ್ರಿಕೆಯಲ್ಲಿ ಅವರೇ ಒಂದ್ಸಲ ಹೇಳಿದ್ರು. ಇದಕ್ಕೆಲ್ಲ ಏನಿದೆ ವ್ಯಾಲ್ಯೂ ಇದಕ್ಕೆ, ಈ ಸದನ ಸಮಿತಿ ರಿಪೋರ್ಟ್ಗಳಿಗೆ? ಇವತ್ತವರೆಗೆ ಏನು ಆ್ಯಕ್ಷನ್ ಇಲ್ಲ.
ಸಿಬಿಐ ಕೊಡಬೇಕು ಅಂತ ಜಯಚಂದ್ರ ಅವರು ಹೇಳ್ತಾರೆ. ಈ ರಸ್ತೆ ಸ್ಕ್ರ್ಯಾಪ್ ಮಾಡಬೇಕು ಅಂತ ಹೇಳ್ತಾರೆ, ಈ ಪ್ರಾಜೆಕ್ಟ್ನ ರೆಕಮೆಂಡ್ ಮಾಡ್ತಾರೆ. ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಅನುಮತಿ ಪಡೀಲಿಕ್ಕೆ ಹೋಗಲಿ, ನಿಮಗೆ ಕನಿಷ್ಠ ಯಾವ ರೀತಿ ಇದಕ್ಕೆ ದೇವೇಗೌಡರು ಕಾರಣವಂತೆ. ಈಗ ಅದೆಂಥದ್ದು ಮೇಕೆದಾಟಿಗೆ ಕುಮಾರಸ್ವಾಮಿ ಪರ್ಮಿಷನ್ ಕೊಡಿಸ್ಬೇಕಂತೆ, ಪಾದಯಾತ್ರೆ ಮಾಡಿದ್ರಲ್ಲಪ್ಪ ಡ್ಯಾನ್ಸ್ ಮಾಡ್ಕೊಂಡು ಹೋಗಲಿ, ನಿಮಗೆ ಕನಿಷ್ಠ ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಅನುಮತಿ ಪಡೀಲಿಕ್ಕೆ ಈ ಫೆಡರಲ್ ಸಿಸ್ಟಮ್ನಲ್ಲಿ ಕೆಲಸ ಹೇಗೆ ಮಾಡಬೇಕು ಅಂತ ಒಂದು ಸಣ್ಣ ತಿಳುವಳಿಕೆನೂ ಇಲ್ಲದೆ ಇರ್ತಕ್ಕಂಥವ್ರು ನೀವು. ಅಲ್ಲೆಲ್ಲ ನಿಂತ್ಕೊಂಡು ಭಾಷಣ ಮಾಡ್ಕೊಂಡು ರಸ್ತೆಯಲ್ಲಿ ಪ್ರಧಾನಮಂತ್ರಿ ಹೇಳ್ತಾರೆ ಕುಮಾರಸ್ವಾಮಿ ಮೇಕೆದಾಟಿಗೆ ಪರ್ಮಿಷನ್ ಕೊಡಿಸ್ಲಿ, ಈ ತಮಿಳ್ನಾಡಿಗೆ ಅನುಕೂಲ ಜಾಸ್ತಿ ನಮಗಿಂತ ಹೆಚ್ಚಾಗಿ. ನೆನ್ನೆ ಭಾಷಣ ಮಾಡಿದ್ದೀರಿ, ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಎಲ್ಲ ತಮಿಳ್ನಾಡಲ್ಲಿ, ನಿಮಗೇನಾಗಿದೆ? ಇದಕ್ಕೆ ದೇವೇಗೌಡರು ಕಾರಣವಂತೆ. ಈಗ ಅದೆಂಥದ್ದು ಮೇಕೆದಾಟಿಗೆ ಕುಮಾರಸ್ವಾಮಿ ಪರ್ಮಿಷನ್ ಕೊಡಿಸ್ಬೇಕಂತೆ, ಪಾದಯಾತ್ರೆ ಮಾಡಿದ್ರಲ್ಲಪ್ಪ ಡ್ಯಾನ್ಸ್ ಮಾಡ್ಕೊಂಡು ಹೋಗಲಿ, ನಿಮಗೆ ಕನಿಷ್ಠ ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಅನುಮತಿ ಪಡೀಲಿಕ್ಕೆ ಈ ಫೆಡರಲ್ ಸಿಸ್ಟಮ್ನಲ್ಲಿ ಕೆಲಸ ಹೇಗೆ ಮಾಡಬೇಕು ಅಂತ ಒಂದು ಸಣ್ಣ ತಿಳುವಳಿಕೆನೂ ಇಲ್ಲದೆ ಇರ್ತಕ್ಕಂಥವ್ರು ನೀವು. ಅಲ್ಲೆಲ್ಲ ನಿಂತ್ಕೊಂಡು ಭಾಷಣ ಮಾಡ್ಕೊಂಡು ರಸ್ತೆಯಲ್ಲಿ ಪ್ರಧಾನಮಂತ್ರಿ ಹೇಳ್ತಾರೆ ಕುಮಾರಸ್ವಾಮಿ ಮೇಕೆದಾಟಿಗೆ ಪರ್ಮಿಷನ್ ಕೊಡಿಸ್ಲಿ, ಈ ತಮಿಳ್ನಾಡಿಗೆ ಅನುಕೂಲ ಜಾಸ್ತಿ ನಮಗಿಂತ ಹೆಚ್ಚಾಗಿ. ನೆನ್ನೆ ಭಾಷಣ ಮಾಡಿದ್ದೀರಿ, ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಎಲ್ಲ ತಮಿಳ್ನಾಡಲ್ಲಿ, ನಿಮಗೇನಾಗಿದೆ? ಇರ್ತಕ್ಕಂಥದ್ದು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಅವ್ರನ್ನೇ ಕೂಡ ನೀವು ಮಾತುಕತೆಯ ಮೂಲಕ ಬಗೆಹರಿಸ್ಕೊಂಡು ಯೋಜನೆಯನ್ನು ತರಬಹುದಿತ್ತಲ್ವಾ? ಕರ್ನಾಟಕಕ್ಕಿಂತ ಹೆಚ್ಚಾಗಿ ತಮಿಳ್ನಾಡಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಯನ್ನು ಜಾರಿಗೊಳಿಸೋದಿಕ್ಕೆ ಹೊರಟಿದ್ದೀರಾ ಅಂತೇಳಿ ಇದೀಗ ಲೇವಡಿಯನ್ನ ಮಾಡಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ.